ಅದೊಂದು ನದಿ, ನಾಲೆಗಳಿಲ್ಲದ ಬರಗಾಲದ ಜಿಲ್ಲೆ. ಕಳೆದ ವಾರ ಸುರಿದ ಮಳೆಗೆ ಆ ಜಿಲ್ಲೆಯಲ್ಲಿ ರಾತ್ರೋರಾತ್ರಿ ರಮಣೀಯ ತಾಣವೇ ಸೃಷ್ಟಿಯಾಗಿದೆ. ಆ ಸ್ಥಳವನ್ನು ನೋಡಲು ಜಿಲ್ಲೆಯ ನಾನಾ ಕಡೆಗಳಿಂದ ಸಾವಿರಾರು ಜನರು ಬಂದಿದ್ರು. ಇನ್ನು ಪಕ್ಷಾತೀತವಾಗಿ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳ ದಂಡು ಕೂಡ ಆಗಮಿಸಿ ನಯನ ಮನೋಹರ ದೃಶ್ಯ ಸವಿದ ಸ್ಟೋರಿ ಇಲ್ಲಿದೆ. ಒಂದೆಡೆ ತುಂಬಿ ಹರಿಯುತ್ತಿರುವ ಕೆರೆ, ಮತ್ತೊಂದೆಡೆ ಹರಿಯುತ್ತಿರುವ ನೀರಿಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸುತ್ತಿರುವ ಜನಪ್ರತಿನಿಧಿಗಳು. ಈ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ತಾಲೂಕಿನ ಎಸ್ ಅಗ್ರಹಾರ ಕೆರೆಯಲ್ಲಿ. ನದಿ ನಾಲೆಗಳಿಲ್ಲದ ಕೋಲಾರ ಜಿಲ್ಲೆಗೆ ಇಂತಹ ಬೃಹತ್ ಕೆರೆಗಳೇ ಜೀವಾಳ. ಆದರೆ ಕಳೆದ 20 ವರ್ಷಗಳಿಂದ ಸರಿಯಾದ ಮಳೆ ಇಲ್ಲದೆ ಒಣಗಿ ಹೋಗಿದ್ದ ಎಸ್ ಅಗ್ರಹಾರ ಕೆರೆಗೆ ಕಳೆದ ವಾರ ಸುರಿದ ಮಳೆಯಿಂದ ಜೀವ ಬಂದಿದೆ. ಸದ್ಯ ಕೆಸಿ ವ್ಯಾಲಿ ಯೋಜನೆಯ ಮೂಲಕ ಕೋಲಾರ ಜಿಲ್ಲೆಗೆ ನೀರು ಹರಿಸಲಾಗುತ್ತಿದೆ. ಇದರ ಜೊತೆಗೆ ಇತ್ತೀಚೆಗೆ ಜಿಲ್ಲೆಯಲ್ಲಿ ಒಳ್ಳೆಯ ಮಳೆಯಾದ ಪರಿಣಾಮ ಸುಮಾರು 1200 ಎಕರೆಯಷ್ಟು ವಿಸ್ತೀರ್ಣ ಹೊಂದಿರುವ ಅಗ್ರಹಾರ ಕೆರೆ ತುಂಬಿ ಕೋಡಿ ಹರಿಯುತ್ತಿದೆ. ಈ ವಿಷಯ ತಿಳಿದ ಜಿಲ್ಲೆಯ ಜನ ತಂಡೋಪತಂಡವಾಗಿ ಅಗ್ರಹಾರ ಕೆರೆ ವೀಕ್ಷಣೆಗೆ ಬರುತ್ತಿದ್ದಾರೆ. ಬರದ ನಾಡಲ್ಲಿ ಸುಂದರ ಜಲಧಾರೆಯನ್ನ ಮನಸಾರೆ ಅನುಭವಿಸುತ್ತಿದ್ದಾರೆ. ನೀರಿಲ್ಲದೆ ಗಿಡ ಗಂಟೆಗಳಿಂದ ತುಂಬಿ ನಾಶದ ಅಂಚಿನಲ್ಲಿದ್ದ ಕೆರೆಗೆ ಸಂಸದ ಎಸ್ ಮುನಿಸ್ವಾಮಿ ಮುತುವರ್ಜಿ ವಹಿಸಿ ಸ್ವಚ್ಛಗೊಳಿಸಿದ್ರು. ಈಗ ಕೆರೆಗೆ ಕಾಯಕಲ್ಪ ನೀಡಿದ ಬೆನ್ನಲ್ಲೇ ಕಾವೇರಿಯಂತೆ ಧುಮ್ಮಿಕ್ಕಿ ಹರಿಯುತ್ತಿದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಏನು ಕೆಸಿ ವ್ಯಾಲಿಯಿಂದ ಮೊದಲನೇ ಹಂತದಲ್ಲಿ 126 ಕೆರೆ, ಎರಡನೇ ಹಂತದಲ್ಲಿ 225 ಕೆರೆಗೆ ನೀರು ಹರಿಸ್ಬೇಕು ಅಂತ ಹೇಳ್ಬಿಟ್ಟು ಏನು ಯೋಜನೆ ಹಾಕ್ಕೊಂಡಿದ್ರೆ ಅದ್ರ ಪ್ರಕಾರವಾಗಿ ರಮೇಶ್ ಕುಮಾರ್ ಅಣ್ಣವರು ಕೆಲವರು ಕೆರೆಗಳು ಹೊಡೆದು ನೀರು ಬಿಟ್ಟಾಗ ಇದೇನು ನಮ್ಮೂರು ಕೆರೆಗೆ ಅರ್ಧ ನೀರಾ ಅನ್ನೋ ಲೆಕ್ಕಾಚಾರದಲ್ಲಿ ಸುಮಾರು ರೈತರು ಯೋಚನೆ ಮಾಡಿದ್ದುಂಟು. ಆದರೆ ಕೊನೆ ಏನು ಆಂಧ್ರ ಬಾರ್ಡ್ರ್ ಇದೆ ಅಲ್ಲಿವರೆಗೂ ತಲುಪಬೇಕು, ಅಲ್ಲಿಂದ ಬರ್ತಾ ಬರ್ತಾ ಅದನ್ನು ಕ್ಲೋಸ್ ಮಾಡ್ಕೊಂಡು ಬರೋಂಥ ಕೆಲಸ ಮಾಡಬೇಕು ಅಂತೇಳಿ ನಮಗೆ ನೀರಾವರಿ ಇಲಾಖೆಯವರು ನಮ್ಮ ಹತ್ರ ಹೇಳಿದರು. ಅದರಂತೆ ಇವತ್ತು ಎಲ್ಲ ಕೆರೆಗಳು ಏನು ಸಣ್ಣ ಪುಟ್ಟ ಹೊಡೆದು ನೀರು ಬಿಟ್ಟಿದ್ರು ಅದನ್ನೆಲ್ಲ ಮುಚ್ಕೊಂಡು ಬರ್ತಾ ಇರಬೇಕಾದ್ರೆ ಇವತ್ತು ಎಸ್ ಅಗ್ರಹಾರ ಕೆರೆಯಲ್ಲಿ ಸುಮಾರು 1120 ಎಕರೆ ಕೆರೆ ಪ್ರದೇಶದಲ್ಲಿ ನೀರು ಹೆಚ್ಚಾಗಿ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿರ್ತಕ್ಕಂಥ ಎಲ್ಲ ರೈತರು ಬಂದಿದ್ದಾರೆ. ಆ ರೈತರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನಾವು ರೈತರು ನಾವೇನು ಪ್ರಕೃತಿನ ಉಳಿಸ್ಕೊಬೇಕು. ನಮ್ಮ ಕೆರೆಗಳಿಂದ ಸುಮಾರು 20-30 ವರ್ಷನೂ ತುಂಬಿರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನಮಗೆ ನೋವಿತ್ತು. ಆದರೆ ತುಂಬಿದ್ದಾದಮೇಲೆ ಈ ಕೆರೆಗಳನ್ನು ಯಾವ ರೀತಿ ನಾವು ಕಾಪಾಡ್ಕೊಬೇಕು, ಈ ಕೆರೆಗಳ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸರ್ಕಾರಿ ಜಾಗ ಇರ್ಬೋದು, ಸರ್ಕಾರಿ ಅರಣ್ಯ ಇಲಾಖೆಯವರು ಇರ್ಬೋದು, ಮತ್ತು ನಮ್ಮ ಪ್ರವಾಸೋದ್ಯಮ ಇಲಾಖೆಯವರು ಇವ್ರನ್ನೆಲ್ಲ ಒಟ್ಟಿಗೆ ಸೇರಿಕೊಂಡು ನಾವು ಸಾರ್ವಜನಿಕರದು ನಾವು ಈ ರೈತರು ಏನೇನು ಕೆಲಸ ಮಾಡ್ಕೊಬೇಕು ಅಂತೇಳಿ ತುಂಬ ಜವಾಬ್ದಾರಿಯಾಗಿ ನಾವು ನಡ್ಕೊಂಡು ಈ ಕೆರೆಗಳ ಸುತ್ತ ನಾವು ಒಂದು ಸುಂದರವಾದಂಥ ಉದ್ಯಾನವನವನ್ನು ನಿರ್ಮಿಸ್ಬೇಕು ಅಂತೇಳಿ ರಮೇಶ್ ಕುಮಾರ್ ಅಣ್ಣವ್ರು ಹೇಳಿದರು. ಈಗಾಗಲೇ ನಾವು ಫಾರೆಸ್ಟ್ ಇಲಾಖೆಯವ್ರಿಗೆ ಹೇಳಿದ್ರು, ನಾಳೆ ಬಂದು ರವಿನ್ಯೂ ಇಲಾಖೆ ಮತ್ತು ಫಾರೆಸ್ಟ್ ಇಲಾಖೆಯವರು ಬಂದು ಇಲ್ಲಿ ವೀಕ್ಷಣೆ ಮಾಡಿ ಏನೇನು ಮಾಡಬೇಕು ಅಂತೇಳಿ ಅಲ್ಲಿ ಮತ್ತು ವನ್ಯಜೀವಿಗಳು ನಮ್ಮಲ್ಲಿ ನವಿಲಿರ್ಬೋದು, ಜಿಂಕೆಗಳಿರ್ಬೋದು, ಈ ಪ್ರವಾಸಿಗರೇನು ಬಂದು ಈ ಕೆರೆ ನೋಡೋಕೆ ಬರ್ತಾರೆ ಅವ್ರಿಗೆ ಇಲ್ಲಿ ತಿಂಡಿ ವ್ಯವಸ್ಥೆ ಇರಬೇಕು, ಚಿಕ್ಕ ಸಣ್ಣ ಹೋಟ್ಲ್ ಇರ್ಬೋದು, ಮತ್ತು ಏನು ಈ ಫಿಶರಿ ಮೀನುಗಾರಿಕೆ ಇಲಾಖೆಯಿಂದ ನಮ್ಮ ಮಂಡ್ಯ ಮೈಸೂರಲ್ಲಿ ಮೀನು ಆಕಾರದ ಒಂದು ಚಿಕ್ಕದು ಹೋಟ್ಲನ್ನು ಇಟ್ಟು ಅಲ್ಲಿ ಮೀನು ಕೊಡೋಂಥ ಕೆಲಸನ ಏನು ಮಾಡ್ತಾರೆ
ಅದನ್ನು ಇದನ್ನೆಲ್ಲ ಮಾಡಿದಾಗ ನಮ್ಮ ರೈತರು ಇನ್ನು ಮುಂದೆ ಯಾವ ಕೆರೆಗಳು ತುಂಬೋದು ಇದಾವೆ ಆ ಕೆರೆಗಳಲ್ಲಿ ಇರತಕ್ಕಂತ ಮುಳ್ಳುಗಳನ್ನು ಇದನ್ನೆಲ್ಲ ಅವರು ಕ್ಲೀನ್ ಮಾಡಿದಾಗ ನಾವೇನು ಓಟ್ ಹಾಕಿದಿರಿ ಎಂಪಿಗೆ ಎಂಎಲ್ಎ ಅವರಿಗೆ ಓಟ್ ಹಾಕಿದಿರಿ ಅವರು ಏನು ಕೆಲಸ ಮಾಡ್ತಾರೆ ಅಂತ ಎಲ್ಲ ಜವಾಬ್ದಾರಿ ನಮ್ಮ ಮೇಲೇನೆ ಹಾಕಬಾರ್ದು ನಮ್ಮ ಊರು ನಮ್ಮ ಕೆರೆ ಅದೆಲ್ಲ ಸುಂದರವಾಗಿರಬೇಕಂದ್ರೆ ನಿಮ್ಮದೂ ಇದರಲ್ಲಿ ಜವಾಬ್ದಾರಿ ನಮಗಿನ್ನ ಹೆಚ್ಚಿಗೆ ಇದೆ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಬೆಂಗಳೂರು ತ್ಯಾಜ್ಯ ನೀರನ್ನ ಸಂಸ್ಕರಿಸಿ ಕೋಲಾರ ಜಿಲ್ಲೆಯ ಅಂತರ್ಜಲ ವೃದ್ಧಿಸುವ ಕೆಸಿ ವ್ಯಾಲಿ ಯೋಜನೆಯಿಂದ ಈಗಾಗಲೇ ಜಿಲ್ಲೆಯಲ್ಲಿ 75 ಕೆರೆಗಳು ತುಂಬಿವೆ ಆದರೆ ಜಿಲ್ಲೆಯ ಅತಿ ದೊಡ್ಡ ಕೆರೆ ಎಸ್ ಅಗ್ರಹಾರ ಕೆರೆ ತುಂಬಿದ್ದು ನಿಜಕ್ಕೂ ಜಿಲ್ಲೆಯ ಜನರಿಗೆ ಸಂತಸ ತಂದಿದೆ ತುಂಬಿ ಹರಿಯುತ್ತಿರುವ ಕೆರೆಗೆ ಬಾಗಿನ ಅರ್ಪಿಸಲು ಪಕ್ಷಾತೀತವಾಗಿ ರಾಜಕಾರಣಿಗಳ ದಂಡು ಡೋಲು ವಾದ್ಯ ಸಮೇತ ಆಗಮಿಸಿತ್ತು ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಶಾಸಕ ಶ್ರೀನಿವಾಸ್ ಗೌಡ ಮಾಜಿ ಸಚಿವ ಕೃಷ್ಣ ಬೈರೇಗೌಡ ಸಂಸದ ಮುನಿಸ್ವಾಮಿ ಹೀಗೆ ಮೂರೂ ಪಕ್ಷಗಳ ಮುಖಂಡರು ಒಟ್ಟಾಗಿ ಆಗಮಿಸಿ ಅಗ್ರಹಾರ ಕೆರೆಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು ಈ ವೇಳೆ ಮಾತನಾಡಿದ ಮುಖಂಡರು ಇದೊಂದು ಸುಂದರ ಪ್ರವಾಸ ತಾಣವಾಗಿಸಿ ಅಭಿವೃದ್ಧಿ ಪಡಿಸಬೇಕೆಂದು ಅಭಿಪ್ರಾಯಪಟ್ಟರು ಜೊತೆಗೆ ತ್ಯಾಜ್ಯ ನೀರನ್ನ ಸಂಸ್ಕರಿಸಿ ಮರುಬಳಕೆ ಮಾಡುತ್ತಿರುವ ಯೋಜನೆ ದೇಶಕ್ಕೆ ಹಾಗೂ ವಿಶ್ವಕ್ಕೆ ಮಾದರಿ ಎನ್ನುತ್ತಾ ಯೋಜನೆಗೆ ಶ್ರಮಿಸಿದವರನ್ನ ಸ್ಮರಿಸಿದ್ರು ಪೂರ್ಣಗೊಳಿಸೋದ್ರ ಜೊತೆಗೆ ಪ್ರಕೃತಿ ಸಹಾಯ ಆಯ್ತು ಸ್ವಲ್ಪ ಅಲ್ಲಿಂದ ಬರೋ ನೀರು ಮಳೆ ನೀರು ಹೆಚ್ಚಾಗಿ ಸ್ವಲ್ಪ ನೀರು ಡಿಸ್ಚಾರ್ಜ್ ಆದಾಗ ಈ ಸಲ ಹೆಚ್ಚು ರಮಣೀಯವಾಗಿತ್ತು ತಮಗೆ ಎಲ್ಲರಿಗೂ ಗೊತ್ತಿದೆ ಇದು ಬರಗಾಲ ಪ್ರದೇಶ ನಮ್ಮಲ್ಲಿ ನೀರು ಧುಮ್ಮಿಕ್ಕಿ ಹರಿದಾಗ ಜನರಿಗೆ ಆ ಎಮೋಷನ್ಸು ತಡ್ಕೊಳ್ಳಿ ಆ ಸಂತೋಷಕ್ಕೆ ಭಾಳ ಜನ ನನಗೂ ಫೋನ್ ಮಾಡಿ ಬನ್ನಿ ಬನ್ನಿ ಅಂತ ಹೇಳಿದ್ರು ವ್ಯಾಟ್ಸಪ್ಪಲ್ಲೆಲ್ಲ ನೋಡ್ತಾ ಇದ್ದೆ ಈಗ ನಮಗೆ ನೀರ್ದು ಏನು ಸ್ವಲ್ಪ ವೇಸ್ಟ್ ಆಗ್ತಾ ಇತ್ತು ವೇಸ್ಟ್ ವೇರಲ್ಲಿ ಪ್ರಾಬ್ಲಮ್ ಇತ್ತು ಮತ್ತು ಈ ಜನರಿಗೆ ಆವಾಗ ಸಂದೇಹ ಬರ್ತಾ ಇತ್ತು ಅದನ್ನೆಲ್ಲ ಕ್ಲಿಯರ್ ಮಾಡಿ ಈಗ ವ್ಯವಸ್ಥಿತವಾಗಿ ಬರ್ತಕ್ಕಂಥ ನೀರು ಶೇಖರಣೆ ಆಗಿ ತುಂಬಿದ ಮೇಲೆ ಹೊರಗೆ ಬರ್ತಕ್ಕಂಥದ್ದನ್ನು ಎಲ್ಲರೂ ನೋಡ್ತಾ ಇದ್ರು ಇಲ್ಲೊಂದು ಡೈವರ್ಷನ್ ಕ್ಯಾನಲ್ ಬೇರೆ ಮಾಡಿಕೊಟ್ಟಿದ್ದೀವಿ ಬಹುಶಃ ಮುಂದಿನ ತಿಂಗಳು ಅಂತ್ಯ ಅಕ್ಟೋಬರ್ ತಿಂಗಳ ಅಂತ್ಯದ ವೇಳೆಗೆ ಇನ್ನೊಂದು 100 ml ನೀರು ಹೆಚ್ಚಾಗುವ ಎಲ್ಲ ಸಾಧ್ಯತೆಗಳು ಇದ್ದಾವೆ ಕೆಲಸ ಎಲ್ಲ ನಡೀತಾ ಇದೆ ಪ್ರೋಗ್ರೆಸ್ ಇದೆ ಬಹುಶಃ ಮಂಗಳವಾರ ಬೆಂಗಳೂರಿನಲ್ಲಿ ಮೀಟಿಂಗ್ ಮಾಡಿದಾಗ ಯಾವ ಹಂತಕ್ಕೆ ಬಂದಿದೆ ಕೆಲಸ ಅನ್ನೋದು ಗೊತ್ತಾಗುತ್ತೆ ಅಥವಾ ನಮ್ಮ ಕ್ಯಾಲ್ಕುಲೇಷನ್ಗೆ ಒಂದು 10-15 ದಿವಸ ಆಚೆ ಈಚೆ ಆಗ್ತದೆ ಸೊ 600 ml ನಾವು ರೀಚ್ ಆದಾಗ ನಮ್ಮ ಯೋಜನೆಯಲ್ಲಿ ಯಾವ್ಯಾವ ಕೆರೆಗಳನ್ನು ನಾವೀಗ ಆಯೋಜಿಸ್ಕೊಂಡಿದ್ದೀವಿ ಈ ಎಲ್ಲವನ್ನು ಕೂಡ ಬಹುಶಃ ಡಿಸೆಂಬರ್ 2021 ಒಳಗಾಗಿ ಕೋಲಾರ ಜಿಲ್ಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲ ಮೂಲೆ ಮೂಲೆಗೆ ನಾವು ಕವರ್ ಮಾಡ್ಬೋದು ಅನ್ನೋ ವಿಶ್ವಾಸ ನಮಗೆ ಲಭ್ಯ ಆಗ್ತಾ ಇರೋ ನೀರು ಅಗತ್ಯ ಇರ್ತಕ್ಕಂಥ ನೀರು ಇವೆರಡನ್ನು ಗಣ್ಯಕ್ಕೆ ತಗೊಂಡು ಮೊದಲು ಅರ್ಧರ್ಧ ಕೆರೆ ಅಂತ ಅಂದ್ಕೊಂಡಿದ್ದೀವಿ ಈಗ ಅದನ್ನು ಸ್ವಲ್ಪ ಬದಲಾಯಿಸ್ಕೊಂಡು ಪೂರ್ಣನೇ ಮಾಡ್ತಾ ಇದ್ದೀವಿ ಇನ್ನು ಜಿಲ್ಲೆಯ ನೆರೆಯ ಭಾಗದ ಆಂಧ್ರದ ಗಡಿಭಾಗದಲ್ಲಿ ಕೃಷ್ಣ ನದಿ ಹರಿಸಲಾಗಿದೆ ಗಡಿಭಾಗದಿಂದ ಜಿಲ್ಲೆಗೆ ಕೃಷ್ಣ ನದಿ ಹರಿಸಲು ಜಿಲ್ಲೆಯ ಜನಪ್ರತಿನಿಧಿಗಳ ನಿಯೋಗದೊಂದಿಗೆ ಆಂಧ್ರದ ಸಿಎಂ ಅವರನ್ನು ಭೇಟಿ ಮಾಡಿ ಚರ್ಚೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಸಂಸದ ಮುನಿಸ್ವಾಮಿ ಹೇಳಿದರು ಈ ಕೆರೆಗಳೇನಪ್ಪ ಮೊದಲನೇ ಹಂತದಲ್ಲಿ 126 ಎಕರೆ ಎರಡನೇ ಹಂತದಲ್ಲಿ 225 ಎಕರೆ ಅನ್ನೋಂಗಿಲ್ಲ ಇವೆಲ್ಲ ಮುಗ್ದಿದ್ದಾದ್ಮೇಲೆ ಇವತ್ತೇನು ನಮ್ಮ ಕೋಲಾರ ಜಿಲ್ಲೆಗೆ 440 TMC ನೀರು ಬರಬೇಕಾಗಿತ್ತು ಅದರಲ್ಲಿ 40 TMC ನಮ್ಮ ಕೈಗಾರಿಕಾ ಪ್ರದೇಶಕ್ಕೆ 400 ml ನಮ್ಮ ಇದಕ್ಕೆ ಕೆರೆಗಳಿಗೆ ಅಂತಿತ್ತು ಅದನ್ನು ಈಗಾಗಲೇ ಮಳೆನೂ ಹೆಚ್ಚಾಗಿ ಇರ್ತಾರಿಂದ ಬೆಂಗಳೂರಲ್ಲಿ ಸುಮಾರು ಅದನ್ನು ಶುದ್ಧೀಕರಣ ಮಾಡೋಂಥ ಘಟಕಗಳು ಅವೆಲ್ಲ ರಿಪೇರಿ ಕೆಲಸ ತುಂಬ ಜೋರಾಗಿ ನಡೀತಾ ಇರೋದ್ರಿಂದ ನಮಗೆ ನೀರಿನ ಪ್ರಮಾಣವೂ ಹೆಚ್ಚಾಗ್ತಾ ಇರೋದ್ರಿಂದ ನಾವು ನೋಡಿದ್ದೀರಿ ಕೋಲಾರಲ್ಲಿ ಈಗಾಗಲೇ ಅಮ್ಮೆರಳ್ಳಿ ಕೆರೆ ಮುಕ್ಕಾಲು ಭಾಗ ತುಂಬಿದೆ ಅದು ಅದಾದಮೇಲೆ ನೆಕ್ಸ್ಟ್ ಕೋಲಾರಕ್ಕೆ ಬರುತ್ತೆ ಆ ನಿಟ್ಟಿನಲ್ಲಿ ಈ ಏನು ಮೊದಲನೇ ಅಂತ ಎರಡನೇ ಅಂತ ಕೆರೆಗಳು ತುಂಬಿದ್ದಾದಮೇಲೆ ಒಟ್ಟಾರೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ 2000 ಚಿಲ್ಲರೆ
ಕೆರೆಗಳೇನಿದೆ ಅದನ್ನೆಲ್ಲದರನ್ನು ತುಂಬಿಸುವಂಥ ಕೆಲಸಗಳನ್ನು, ಒಂದು ಕೆರೆ ತುಂಬಿದಾದಮೇಲೆ ಆ ಕೆರೆಗಳಿಂದ ಪಂಪ್ ಮಾಡುವಂಥ ಕೆಲಸಗಳನ್ನು ಎಲ್ಲ ಶಾಸಕರು ಎಲ್ಲ ಜನಪ್ರತಿನಿಧಿಗಳು ಸೇರಿಕೊಂಡು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರೈತರು ನೆಮ್ಮದಿಯಾಗಿರೋಂಥದಕ್ಕೆ ಅವ್ರಿಗೆ ನೀರು ಕೊಟ್ಟರೆ ಸಾಕು ಅನ್ನೋ ರೀತಿಯಲ್ಲಿ ಏನಿದೆ ಆ ನಿಟ್ಟಿನಲ್ಲಿ ಇವತ್ತೇನು ಎತ್ತಿನಹೊಳೆ ಇರ್ಬೋದು, ಕೆ ಸಿ ವ್ಯಾಲಿ ಇರ್ಬೋದು, ಎಚ್ ಎನ್ ವ್ಯಾಲಿ ಇರ್ಬೋದು, ಆ ವ್ಯಾಲಿಗಳಿಂದ ಬರ್ತಾ ಇರತಕ್ಕಂಥ ನೀರುಗಳನ್ನು ಅತಿ ಶೀಘ್ರದಲ್ಲಿ ವರ್ಣನ ನಮ್ಮ ಆಶೀರ್ವಾದ ಇರೋದ್ರಿಂದ ಬೇಗ ರೈತರಿಗೆ ಆ ನೀರನ್ನು ಕೊಟ್ಟು ಮತ್ತೆ ಏನು ನಮ್ಮ ಕೃಷ್ಣಾ ವ್ಯಾಲಿಯಿಂದ ನೀರು ಬರಬೇಕಾಗಿತ್ತು ಅಂತೇಳಿ ಇವತ್ತು ರಮೇಶ್ ಕುಮಾರ್ ಅಣ್ಣವ್ರು ಹೇಳಿದರು. ಆ ನಿಟ್ಟಿನಲ್ಲಿ ಪಕ್ಕದ ರಾಜ್ಯದ ಸಿ ಎಮ್ ಅವ್ರನ್ನ ಭೇಟಿ ಮಾಡೋದಕ್ಕೆ ರಮೇಶ್ ಕುಮಾರ್ ಅಣ್ಣವ್ರ ನೇತೃತ್ವದಲ್ಲಿ ನಾವೂ ಜೊತೆಯಲ್ಲಿ ಸೇರಿಕೊಂಡು ಕೇಂದ್ರ ಸಚಿವರಾದ ಜಲಸಚಿವರನ್ನು ಅದರಲ್ಲಿ ನಾವು ಸೇರಿಸ್ಕೊಂಡು ನಮ್ಮ ಪಾಲಿಗೆ ಬರಬೇಕಾಗಿರ್ತಕ್ಕಂಥ ನೀರು ಏನಿದೆ, ಕುಡಿಯೋ ನೀರಿನ ವ್ಯವಸ್ಥೆಗೆ ಏನು ಬೇಕಾಗುತ್ತೆ, ಆ ನಿಟ್ಟಿನಲ್ಲಿ ನಾವೀಗೇನು ನಮ್ಮಲ್ಲಿ ಡಿ ಪಿ ಆರ್ ಇದೆ ಅಂತ ಹೇಳಿ ಸ್ವಾಮಿಗಳು ರೆಡಿ ಮಾಡಿದರು. ಅದನ್ನು ತಗೊಂಡು ಈ ಸೆಷನಲ್ಲಿ ಹೋದಾಗ ಆ ಮಂತ್ರಿಗಳ ಹತ್ರ ಮಾತಾಡಿ ಮತ್ತೆ ಸಂಬಂಧಪಟ್ಟಂಥ ಸಿ ಎಮ್ಗೆ ಮಂತ್ರಿಗಳಿಂದ ಒಂದು ಇದಾಕ್ಸಿ ನಾವೊಂದು ಡೇಟ್ ಅಂತ ಫಿಕ್ಸ್ ಮಾಡ್ಕೊಂಡು ಆ ಮಂತ್ರಿಗಳನ್ನು ಜಗನ್ನವ್ರನ್ನ ನಾವು ಭೇಟಿ ಮಾಡೋಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಟ್ಟಾರೆ ನಮ್ಮ ಕೋಲಾರ ಜಿಲ್ಲೆಗೆ ಪಕ್ಷಾತೀತವಾಗಿ ಜನಗಳಿಗೆ ಅಭಿವೃದ್ಧಿ ಆಗುವಂಥ ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡ್ತೀವಿ. ಒಟ್ಟಿನಲ್ಲಿ ಬರದ ನಾಡು ಕೋಲಾರಕ್ಕೆ ಕೆಸಿ ವ್ಯಾಲಿ ನೀರು ವರವಾಗಿ ಪರಿಣಮಿಸಿದ್ದು ಯೋಜನೆಯಿಂದ ಜಿಲ್ಲೆಯ ಚಿತ್ರಣವೇ ಬದಲಾಗುತ್ತಿದೆ, ಜನರಲ್ಲಿ ಸಂತಸ ತಂದಿದೆ. ಸುಧಾಕರ್, ಡೆಮಾಕ್ರೆಟಿಕ್ ಟಿವಿ, ಕೋಲಾರ.